ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಕವನ ಇನ್ಸ್ಪೈರ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ಕೂಡ 15 ಹೆಸರಿಗೆ ಕವನವನ್ನು ಬರಿತೀನಿ. 15 ಹೆಸರಿಗೆ ವಿಡಿಯೋನ ಫುಲ್ ನೋಡಿ, ಯಾಕಂದರೆ ನಿಮ್ಮ ಹೆಸರು ಕೂಡ ಬರ್ಬೋದು. ತುಂಬ ಹೆಸರುಗಳು ಬರೆದಿದ್ದೀನಿ ಆಲ್ರೆಡಿ. ನಿಮ್ಮ ಹೆಸರು ಕೂಡ ಈ ವಿಡಿಯೋದಲ್ಲಿ ಬರ್ಬೋದು. ಅದಕ್ಕಾಗಿ ವಿಡಿಯೋನ ಫುಲ್ ನೋಡಿ. ಮತ್ತು ನಿಮ್ಮ ಹೆಸರು ಬಂದಿಲ್ಲ ಅಂತಂದರೆ ಈ ವಿಡಿಯೋನ ಲೈಕ್ ಮಾಡಿ, ಕೆಳಗಡೆ ಕಮೆಂಟ್ ಮಾಡಿ ನಿಮ್ಮ ಹೆಸರನ್ನು. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದರೆ ಮುಂದಿನ ವಿಡಿಯೋಗಳಲ್ಲೂ ಕೂಡ ನಿಮ್ಮ ಹೆಸರಿನ ಕವನ ಕೂಡ ಬಂದೇ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬನ್ನಿ. ಮೊದಲ ಹೆಸರು ಮೋನಿಕಾ ಅಂತ. ಮೋನಿಕಾ ಅವರು ಕಮೆಂಟ್ ಮಾಡಿದರೆ, ಈಗ ಮೋನಿಕಾ ಅವ್ರ ಬಗ್ಗೆ ಒಂದು ಕವನ. ನೀವು ಸೃಷ್ಟಿಸಿಕೊಳ್ಳುವಿರಿ ಈ ಬದುಕಿನಲ್ಲಿ ನಿಮ್ಮದೇ ಆದ ಅದ್ಭುತ ಲೋಕ. ನಿಮ್ಮ ಮನವು ಕಷ್ಟದಲ್ಲಿದ್ದವರ ನೋಡಿ ಕರಗುವ ಭಾವುಕ. ಸದಾ ನಗುತ್ತಲಿರಿ ನೀವು ಮೋನಿಕಾ. ಮೋನಿಕಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಎರಡನೇ ಹೆಸರು ಒಂದು ಜೀವಿತ ಅಂತ. ಜೀವಿತ ಅವರು ಕೂಡ ಕಮೆಂಟ್ ಮಾಡಿದರೆ, ಜೀವಿತ ಅವ್ರ ಬಗ್ಗೆ ಒಂದು ಕವನ. ಒಳ್ಳೆತನಕ್ಕೆ ನಿಮ್ಮ ಮತ, ನಿಮ್ಮ ಮಾತಿನ ಶೈಲಿಯೇ ಅತ್ಯಂತ ಅದ್ಭುತ. ಸದಾ ಈ ಬದುಕನ್ನು ಜೀವಿಸುತ್ತಲಿರಿ ನೀವು ಜೀವಿತ. ಜೀವಿತ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಮೂರನೇ ಹೆಸರು ಶ್ರೀದೇವಿ ಅಂತ. ಶ್ರೀದೇವಿ ಅವರು ಕಮೆಂಟ್ ಮಾಡಿದರೆ, ಶ್ರೀದೇವಿ ಅವರ ಬಗ್ಗೆ ಒಂದು ಕವನ. ನಿಮ್ಮಲ್ಲೂ ಉಂಟು ಒಬ್ಬ ಅದ್ಭುತವಾದ ಕವಿ. ನಿಮ್ಮ ಮಾತುಗಳೇ ಎಂದಿಗಿಂತ ಸವಿ ಸವಿ. ಸದಾ ಮಿಂಚುತ್ತಲಿರಿ ನೀವು ಶ್ರೀದೇವಿ. ಶ್ರೀದೇವಿ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಮುಂದಿನ ಹೆಸರು ಒಂದು ಪ್ರಿಯಾಂಕಾ ಅಂತ. ಪ್ರಿಯಾಂಕಾ ಅವರು ಕಮೆಂಟ್ ಮಾಡಿದರೆ, ಈಗ ಪ್ರಿಯಾಂಕಾ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ನೋಟವೇ ಅತ್ಯಂತ ಮನಮೋಹಕ. ನಿಮ್ಮ ಪ್ರತಿ ಮಾತಲ್ಲೂ ಇರುತ್ತೆ ಅದ್ಭುತವಾದ ತೂಕ. ಪ್ರೀತಿಯಿಂದ ಶುಭ ಕೋರುವೆವು, ಸದಾ ಒಳ್ಳೆಯದಾಗಲಿ ನಿಮಗೆ ಪ್ರಿಯಾಂಕಾ. ಪ್ರಿಯಾಂಕಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಮುಂದಿನ ಹೆಸರು ಬಂದು ಸುದೀಪ ಅಂತ. ಸುದೀಪ ಅವರು ಕಮೆಂಟ್ ಮಾಡಿದರೆ, ಈಗ ಸುದೀಪ್ ಅವ್ರ ಬಗ್ಗೆ ಒಂದು ಕವನ. ನಿಮಗಿಲ್ಲ ಅತಿ ಕೋಪ ತಾಪ. ಸಾಧಿಸಿ ಮರೆಯೋದರಲ್ಲಿ ನೀವೇ ಭೂಪ. ಸದಾ ಸಡಗರದ ಬದುಕು ನಿಮ್ಮದಾಗಲಿ ಸುದೀಪ. ಸುದೀಪ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಮುಂದಿನ ಹೆಸರು ಬಂದು ಮಿಥುನ ಅಂತ. ಮಿಥುನ್ ಅವರು ಕಮೆಂಟ್ ಮಾಡಿದರೆ, ಈಗ ಮಿಥುನ್ ಅವ್ರ ಬಗ್ಗೆ ಒಂದು ಕವನ. ಸದಾ ನಿಷ್ಕಲ್ಮಶ ನಿಮ್ಮ ಮನ. ನೀವಿದ್ದರೆ ಅದುವೇ ಧನಾತ್ಮಕತೆಯ ತಾಣ. ಸದಾ ಒಳ್ಳೆಯ ಬದುಕು ನಿಮ್ಮದಾಗಲಿ ಮಿಥುನ. ಮಿಥುನ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಮುಂದಿನ ಹೆಸರು ಬಂದು ಆನಂದ ಅಂತ. ಆನಂದ್ ಅವರು ಕಮೆಂಟ್ ಮಾಡಿದರೆ, ಈಗ ಆನಂದ್ ಅವ್ರ ಬಗ್ಗೆ ಒಂದು ಕವನ. ನಿಮಗಿಲ್ಲ ಆ ಕೆಟ್ಟ ಕ್ರೋಧ. ನಿಮ್ಮೊಂದಿಗೆ ಇದ್ದರೆ ಅದುವೇ ಆನಂದ. ನಿಮ್ಮ ಬದುಕು ಸದಾ ಉತ್ತುಂಗಕ್ಕೇರಲಿ ಆನಂದ. ಆನಂದ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಮುಂದಿನ ಹೆಸರು ಬಂದು ಅನುರೂಪ ಅಂತ. ಅನುರೂಪ ಅವರು ಕಮೆಂಟ್ ಮಾಡಿದರೆ, ಈಗ ಅನುರೂಪ ಅವ್ರ ಬಗ್ಗೆ ಒಂದು ಕವನ. ನಿಮಗೆ ಕೋಪ ಅಪರೂಪ. ನಿಮ್ಮ ಆತ್ಮವಿಶ್ವಾಸವೇ ನಿಮ್ಮ ಸಾಧನೆಗೆ ಅದ್ಭುತ ಸ್ವರೂಪ. ಅನುಕ್ಷಣವು ಖುಷಿಯಾಗಿರಿ ನೀವು ಅನುರೂಪ. ಅನುರೂಪ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಮುಂದಿನ ಹೆಸರು ಬಂದು ಅಂಕಿತಾ ಅಂತ. ಅಂಕಿತಾ ಅವರು ಕಮೆಂಟ್ ಮಾಡಿದರೆ, ಈಗ ಅಂಕಿತಾ ಅವ್ರ ಬಗ್ಗೆ ಒಂದು ಕವನ. ನೀವು ಎಲ್ಲರಿಗೂ ಬಯಸುವರಿ ಆ ನಿಸ್ವಾರ್ಥದ ಹಿತ. ನಿಮ್ಮ ವ್ಯಕ್ತಿತ್ವವೇ ಅದ್ಭುತ. ಸದಾ ಅರಳುತ್ತಲಿರಿ ನೀವು ಅಂಕಿತಾ. ಅಂಕಿತಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಮುಂದಿನ ಹೆಸರು ಬಂದು ಸಮರ್ಥ ಅಂತ. ಸಮರ್ಥ ಅವರು ಕಮೆಂಟ್ ಮಾಡಿದರೆ, ಈಗ ಸಮರ್ಥ ಅವ್ರ ಬಗ್ಗೆ ಒಂದು ಕವನ. ಏಕಾಗ್ರತೆಯಲ್ಲಿ ನೀವು ಪಾರ್ಥ. ನಿಮ್ಮ ಮಾತಿನ ಶೈಲಿಯೇ ಅತಿ ಅದ್ಭುತ. ಸದಾ ಬದುಕಿನಲ್ಲಿ ಸಂಭ್ರಮಿಸಿ ಬರೆಯಿರಿ ನೀವು ಸಮರ್ಥ. ಸಮರ್ಥ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಮುಂದಿನ ಹೆಸರು ಬಂದು ವೀರೇಶ ಅಂತ. ವೀರೇಶ್ ಅವರು ಕಮೆಂಟ್ ಮಾಡಿದರೆ, ಈಗ ವೀರೇಶ್ ಅವ್ರ ಬಗ್ಗೆ ಒಂದು ಕವನ. ಎಲ್ಲರಿಗೂ ಒಳ್ಳೆಯದನ್ನೇ ಬಯಸೋ ನಿಮ್ಮ ಆಶಾ. ನಿಮ್ಮ ನಗುವು ಆ ಸುಂದರವಾದ ನೀಲಿ ಆಕಾಶ. ಸದಾ ಪ್ರಕಾಶಿಸುತ್ತಲರಿ ನೀವು ವೀರೇಶ. ವೀರೇಶ್ ಅವರೇ, ನಿಮಗೆ ಕವನ ಇಷ್ಟ ಆಯಿತು ಅನ್ಕೋತೀನಿ. ಮುಂದಿನ ಹೆಸರು ಬಂದು ಕಲ್ಪನಾ ಅಂತ. ಕಲ್ಪನಾ ಅವರು ಕಮೆಂಟ್ ಮಾಡಿದರೆ, ಈಗ ಕಲ್ಪನಾ ಅವ್ರ ಬಗ್ಗೆ ಒಂದು ಕವನ. ಕಷ್ಟದಲ್ಲಿದ್ದವರ ನೋಡಿ ಕರಗುವುದು ನಿಮ್ಮ ಮನ. ನೀವಿದ್ದರೆ ಅದುವೇ ಧನಾತ್ಮಕತೆಯ ತಾಣ. ಸದಾ ಒಳ್ಳೆಯದಾಗಲಿ ನಿಮಗೆ ಕಲ್ಪನಾ. ಕಲ್ಪನಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಮುಂದಿನ ಹೆಸರು ಬಂದು ಅನುಶ್ರೀ ಅಂತ. ಅನುಶ್ರೀ ಅವರು ಕಮೆಂಟ್ ಮಾಡಿದರೆ, ಈಗ ಅನುಶ್ರೀ ಅವ್ರ ಬಗ್ಗೆ ಒಂದು ಕವನ. ಅನುಕ್ಷಣವೂ ಇರಲಿ ನಿಮ್ಮ ಮನದಲ್ಲಿ ಪ್ರಶಾಂತತೆಯ ತಾಣ. ನಿಮ್ಮ ಮಾತಿನಲ್ಲಿ ಸದಾ ತುಂಬಿದೆ ಧೈರ್ಯದ ಕಣ ಕಣ. ಅನುಶ್ರೀ, ಸದಾ ಸಾಧಿಸಿ ಬರೆಯಿರಿ ನೀವು ಪ್ರತಿಕ್ಷಣ. ಅನುಶ್ರೀ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಮುಂದಿನ ಹೆಸರು ಬಂದು ಶ್ರೇಯಾ ಅಂತ. ಶ್ರೇಯಾ ಅವರು ಕಮೆಂಟ್ ಮಾಡಿದರೆ, ಶ್ರೇಯಾ ಅವ್ರ ಬಗ್ಗೆ ಒಂದು ಕವನ. ಸಾಧಿಸಿ ಮೆರೆಯುವುದೇ ನಿಮ್ಮ ಕಾಯ. ನಿಮಗಿದೆ ಅದ್ಭುತವಾದ ಧೈರ್ಯ. ಸದಾ ಶ್ರೇಯಸ್ಸಾಗಲಿ ನಿಮಗೆ ಶ್ರೇಯಾ. ಶ್ರೇಯಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಮುಂದಿನ ಹೆಸರು, ಕೊನೆಯ ಹೆಸರು ಚಂದನ್ ಅಂತ. ಚಂದನ್ ಅವರು ಕಮೆಂಟ್ ಮಾಡಿದರೆ, ಚಂದನ್ ಅವ್ರ ಬಗ್ಗೆ ಒಂದು ಕವನ. ಸದಾ ಸುಂದರ ವಿಚಾರಧಾರೆಗಳ ನಿಮ್ಮ ಮನ. ನಿಮ್ಮ ಕಷ್ಟಕ್ಕೆ ಇಂದೆಲ್ಲ ನಾಳೆ ಸಿಗುವುದು ಸನ್ಮಾನ.
ಸದಾ ಮಿಂಚುತ್ತಲಿರಿ ನೀವು ಚಂದನ. ಸೊ ಚಂದನ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇದೇ ರೀತಿ ನಿಮ್ಮ ಹೆಸರು ಕವನ ಬೇಕಿದ್ದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋನ ಲೈಕ್ ಮಾಡಿ ಹಾಗೂ ನಿಮ್ಮ ಹೆಸರನ್ನು ಕೆಳಗಡೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಯಾರಿಗೆಲ್ಲ ಈ ವಿಡಿಯೋಗಳಲ್ಲಿ ನಿಮ್ಮ ಹೆಸರಿಗೂ ಕವನ ಬಂದಿಲ್ವೋ ಮುಂದಿನ ವಿಡಿಯೋಗಳಲ್ಲಿ ಖಂಡಿತವಾಗ್ಲೂ ಬರುತ್ತೆ. ಯಾರು ಬೇಜಾರು ಮಾಡ್ಕೋಬೇಡಿ, ಯಾಕಂದರೆ ತುಂಬ ಹೆಸರುಗಳು ಬರ್ತಾ ಇದ್ದಾವೆ. ಸೊ ಹಂಗಾಗಿ ಸ್ವಲ್ಪ ತಡ ಆಗ್ಬೋದು, ಬಟ್ ಖಂಡಿತವಾಗ್ಲೂ ಬಂದೇ ಬರುತ್ತೆ, ನಿಮ್ಮ ಹೆಸರಿಗೂ ಕವನ ಬಂದೇ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಈ ವಿಡಿಯೋನ ಲೈಕ್ ಮಾಡೋದು ಮಾತ್ರ ಮರಿಬೇಡಿ, ಯಾಕಂತಂದರೆ ತುಂಬ ಜನರಿಗೆ ರೀಚ್ ಆಗಬೇಕಿದು. ಹಾಗಾಗಿ ಲೈಕ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದರೆ ನಮಗೂ ಪ್ರೋತ್ಸಾಹ ಸಿಗುತ್ತೆ ಮುಂದಿನ ವಿಡಿಯೋಗಳು ಮಾಡಲಿಕ್ಕೆ ಅಂತ ಹೇಳ್ತಾ, ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.